ಆಹಾ, ಬರಲಿ ಬರಲಿ, ಬಹಳ ಸಂತೋಷ. ಬಹಳ ಸಂತೋಷ. ಕಾಯದ ಕೈಯಲ್ಲಿ ಕರೆಸಲವಯ್ಯ ಸಂಗಮನಾಥ. ಕಾಯದ ಕೈಯಲ್ಲಿ ಕರೆಸಲವಯ್ಯ, ಪ್ರಾಣದ ಕೈಯಲ್ಲಿ ಜಂಗಮ ಸ್ಥಳವಯ್ಯ ಸಂಗಮನಾಥ. ಪ್ರಾಣದ ಕೈಯಲ್ಲಿ ಜಂಗಮ ಸ್ಥಳವಯ್ಯ, ಕಾಯದ ಕೈಯಲ್ಲಿ ಕರೆಸಲವಯ್ಯ. ಈ ಉಭಯ ಭಾವ ಶಿವಲಿಂಗಾರ್ಚನೆಯ, ಈ ಉಭಯ ಭಾವ ಶಿವಲಿಂಗಾರ್ಚನೆಯ ಪರಮಾನಂದದಿ ಸುಖ ಸಲವಯ್ಯ. ಪರಮಾನಂದದಿ ಸುಖ ಸಲವಯ್ಯ, ಕಾಯದ ಕೈಯಲ್ಲಿ ಕರೆಸಲವಯ್ಯ, ಪ್ರಾಣದ ಕೈಯಲ್ಲಿ ಜಂಗಮ ಸಲವಯ್ಯ, ಕಾಯದ ಕೈಯಲ್ಲಿ ಕರೆಸಲವಯ್ಯ ಸಂಗಮನಾಥ. ಕಾಯ ಭಕ್ತ ಪ್ರಾಣ ಜಂಗಮ, ಕಾಯ ಭಕ್ತ ಪ್ರಾಣ ಜಂಗಮ, ಆವುದು ಗಣವೆಂಬೆ ಆವುದು ಕಿರಿದೆಂಬೆ. ಆವುದು ಗಣವೆಂಬೆ ಆವುದು ಕಿರಿದೆಂಬೆ, ಕೂಡಲ ಸಂಗನ ಶರಣರು ಬಂದರೆ ಸಂಗಮನಾಥ. ಕೂಡಲ ಸಂಗನ ಶರಣರು ಬಂದರೆ, ಕೂಡಲ ಸಂಗನ ಶರಣರು ಬಂದರೆ, ಉಪಚಾರಕ್ಕೆ ಇಂಬಿಲ್ಲವಯ್ಯ. ಉಪಚಾರಕ್ಕೆ ಇಂಬಿಲ್ಲವಯ್ಯ, ಕಾಯದ ಕೈಯಲ್ಲಿ ಕರೆಸಲವಯ್ಯ. ಅಯ್ಯ ಸಂಗಮನಾಥ. ಅಯ್ಯ ಬಿಚ್ಚರೇಂದ್ರ. ಅಯ್ಯ ಬಸವಪ್ರಭು, ನಮಸ್ಕರಿಸುವೆನು. ಬಿಜ್ಜಳೇಂದ್ರ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ದಯಮಾಡಿ ಪೀಠದಲ್ಲಿ ಮುಹೂರ್ತ ಮಾಡಿ. ಮಹಾರಾಜ ಕ್ಷೇಮದಿಂದಿರುವಿರೆಯ? ಅಮತ್ಯವರ್ಗರವರು, ನಿಯೋಗಿಗಳು, ಕೋಶಾಧ್ಯಕ್ಷರು ಅವರವರ ಕಾರ್ಯದಲ್ಲಿ ಸರಿಯಾಗಿ ವರ್ತಿಸುತ್ತಿರುವರೆ. ಪರರಾಯರಿಂದ ನಿನಗೆ ಯಾವ ತೊಂದರೆ ಇಲ್ಲವಷ್ಟೇ ಅಲ್ಲದೆ ಶಿವಭಕ್ತಿಯು ನಿನ್ನಲ್ಲಿ ದಿನೇ ದಿನೇ ಅಭಿವೃದ್ಧಿ ನೇರುತ್ತಿರುವಳೆ. ದೇವ, ಆ ಕಲ್ಯಾಣದ ಸಂಪತ್ತು ಹೇಗೆ ನನ್ನನ್ನು ಆಕ್ರಮಿಸಿದೆಯೋ ಹಾಗೆಯೇ ಭಕ್ತಿ ಭಾಗ್ಯವು ನನ್ನನ್ನು ಆಕ್ರಮಿಸಿರುವುದು. ಪಂಚಪುರುಷರಾದ ನಿಮ್ಮಂತಹ ಮಹಾತ್ಮರಿಂದ ಕೂಡಿದ ನಾನು, ನನ್ನ ದೇಶವು, ದೇಶದಲ್ಲಿನ ಜನರು ಧನ್ಯರು. ಮಹಾರಾಜ, ಯಾವ ಜನ್ಮದ ಸುಕೃತ ಫಲದಿಂದಲೋ
ಶಿವಭಕ್ತಿಯು ನಿನ್ನಲ್ಲಿ ಆಕ್ರಮಿಸಲು ಲಕ್ಷದ ಮೇಲೆ 96,000 ಗಣಗಳನ್ನೊಳಗೊಂಡ ನೀನೇ ಧನ್ಯ. ನಿನ್ನ ಬಂಧು ವರ್ಗದವರು ಸಮಾಜವು ಅಪಹಾಸ್ಯ ಮಾಡುವುದೆಂದು ಆಚಾರಹೀನವಾಗಿ ಕಂಡ ಎಡೆಗಳಲ್ಲಿ ಸ್ತ್ರೀ ವ್ಯಸನ, ಜೂಜು, ಬೇಟೆ, ಪಾನಗಳೆಂಬ ಸಪ್ತ ವ್ಯಸನಗಳಿಗೆ ಗಮನ ಕೊಡದೆ ಶಿವಭಕ್ತಿಯ ಅಮೃತವನ್ನು ಪಾನ ಮಾಡು, ಅಂದು ನಿತ್ಯಾನಂದವನ್ನು ಹೊಂದುವೆ. ಬಸವರಾಜ, ಜನರು ಕಾರ್ಯ ಕಾರಣ ನಿಮಿತ್ತರಾಗಿ ರಾಜನನ್ನು ಓಲೈಸುವರು. ಆದರೆ ರಾಜನ ಶ್ರೇಯಸ್ಸನ್ನ ಕೋರುವವರು ಅತಿ ವಿರಳ. ಬಸವೇಶ್ವರರಿಗೆ ವಂದನೆಗಳು. ಅಪ್ಪಣ್ಣ, ನಿನಗೆ ಮಂಗಳವಾಗಲಿ. ನಿಮ್ಮ ಕಾರ್ಯದಲ್ಲಿ ಸರಿಯಾಗಿ ವರ್ತಿಸುತ್ತಿರುವಿರಾ? ದಯದಿ ಬಸವೇಶ ಬೇಡುವೆನು ದಯದಿ. ಬಸವೇಶ, ನಿಮ್ಮಯ ಕರುಣದಿ ಸಕಲ ವಿಚಾರವ ನಿಮ್ಮಯ ಕರುಣದಿ ಸಕಲ ವಿಚಾರವ ಅನುನಯದಿಂದಲಿ ಅನುನಯದಿಂದಲಿ ನಡೆಸುವೆ ನಾನು ದೇವ ಬೇಡುವನು ದಯದಿ ಬಸವೇಶ ಬೇಡುವೆನು ದಯದಿ ಬೇಡುವೆನು ದಯದಿ ಬೇಡುವೆನು ದಯದಿ. ಮಹಾತ್ಮ, ತಮ್ಮ ಕರುಣೆಯಿಂದ ಎಲ್ಲವೂ ಸಾಂಗವಾಗಿ ನೆರವೇರುತ್ತಿರುವುದು. ರಾಜೇಂದ್ರ, ಗೌರವದಿಂದ ತಮ್ಮ ದರ್ಶನಕ್ಕಾಗಿ ಬಂದಿರುವೆನು. ಅಪ್ಪಣ್ಣ ಶರಣರಿಗೆ ವಂದನೆ. ವಿಜಯೀ ಭವ. ಅಮಾತ್ಯ, ಕ್ಷೇಮದಿಂದಿರುವೆಯಾ? ರಾಜ ಬಿಜ್ಜಳನ ಕೃಪೆಯು, ಶರಣರ ಮನ್ನಣೆಯು, ಲೋಕಪೂಜ್ಯರಾದ ಬಸವಣ್ಣನವರ ಅನುಗ್ರಹವು ನನ್ನ ಮೇಲಿರುವಾಗ ನಾನು ಯಾವಾಗಲೂ ಕ್ಷೇಮವೇ. ಅಪ್ಪಣ್ಣ ಶರಣರಿಗೆ ವಂದನೆಗಳು. ವಿಜಯೀ ಭವ. ದಯಮಾಡಿ ಈ ಪೀಠದಲ್ಲಿ ಮುಹೂರ್ತ ಮಾಡಿ. ಅಮಾತ್ಯರೇ, ಮಾನವನ ಹಿಂದಿನ ಜನ್ಮದ ಫಲಗಳು ಶುಭವಾಗಿರಲು ಅವನೇ ಧನ್ಯ. ಅವನಿಗೆ ಲೇಸಿನ ಮೇಲಿನ ಲೇಸಿನ ಕಣಗಳು ತಾವಾಗಿಯೇ ಒದಗುವವು. ಮಹಾರಾಜ, ಜನ್ಮಾಂತರದ ಕಲ್ಪತರುವಾಗಿಯೂ ಆದಿಮೂರ್ತಿಯಾಗಿಯೂ ಮಾನವ ಸ್ವರೂಪವಾಗಿ ಇರುವ ಈ ಬಸವೇಶ್ವರರ ಪಾದ ಸಂಕಿನಲ್ಲಿ ಕಬ್ಬಿಣವು ಚಿನ್ನವಾದಂತೆ ಇವರ ನಾಮದರ್ಶನಗಳು ಜನ್ಮಾಂತರದ ಪುಣ್ಯ ವಿಶೇಷಗಳು. ಕಾಳೆ ಮರಸರೇ, ನಿಮ್ಮ ಭಕ್ತಿಗೆ ನಾನು ಮೆಚ್ಚಿದೆನು. ಸ್ವಾಮಿ, ಜ್ಞಾನಾನಂದ ಮೂರ್ತಿಯಾದ ನೀವು ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡುವೆನು. ಎಲ್ಲವೂ ಆ ಸಂಗಮೇಶ್ವರನ ಕೃಪೆ ಇದ್ದಂತಾಗಲಿ. ಮರೆತಿರುವೆ ಮುನಿಯ ಬಿಜ್ಜಳೇಂದ್ರ. ಮರೆತಿರುವೆ ಮುನಿಯ ಬಿಜ್ಜಳೇಂದ್ರ. ಬಸವನ ಪ್ರೇಮದ ಬಲೆಯಲ್ಲಿ ಸಿಲುಕಿ ಹೆದೆಯ ಕಲಗಣಿಸಿ ದ್ರೋಹವೆಸಗಿರುವೆ. ಬಸವನ ಪ್ರೇಮದ ಬಲೆಯಲ್ಲಿ ಸಿಲುಕಿ ಹೆದೆಯ ಕಲಗಣಿಸಿ ದ್ರೋಹವೆಸಗಿರು. ಮರೆತಿರುವೆ
ಮಾನವನ ಮೋಹ ಮಮತೆಯಲ್ಲಿ ಶ್ರೇಷ್ಠ ಮುನಿಯ ಮುಖ ಭಂಗ ಮಾಡಿರುವೆ. ಅಲ್ಪ ಮಾನವನ ಮೋಹ ಮಮತೆಯಲ್ಲಿ ಶ್ರೇಷ್ಠ ಮುನಿಯ ಮುಖ ಭಂಗ ಮಾಡಿರು. ಮರೆತಿರುವೆ ಮರೆತಿರುವೆ ಮುನಿಯ ವಿಂಜಲೇಂದ್ರ. ಮರೆತಿರುವೆ ಮರೆತಿರುವೆ ಮುನಿಯ ವಿಂಜಲೇಂದ್ರ. ಮರೆತಿರುವೆ ಮರೆತಿರುವೆ ಮುನಿಯ ವಿಂಜಲೇಂದ್ರ. ಜೈ ದಿಗಂಬರ್ ಜೈ ದಿಗಂಬರ್ ಜೈ ದಿಗಂಬರ್. ಏನಿದು ರಾಜಬಿಜ್ಜಳನು ನನ್ನನ್ನು ಮರೆತಿರುವಂತೆ ಕಾಣುತ್ತಿದೆ. ಜಿನಗುರುವಿಗೆ ವಂದನೆಗಳು. ವಿಜಯ್ ಭವ. ರಾಜ, ಏನಿದೆ ನಿನ್ನ ಕೃತ್ಯ? ನಿನ್ನ ಧರ್ಮವನ್ನು ಮರೆತು ಯಾರು ಅಲ್ಪ ಮಾನವ ಬಸವನೆಂಬ ಶಿವಭಕ್ತನಲ್ಲಿ ಲೀನವಾಗಿರುವೆ. ನಿನ್ನ ಸುಜ್ಞಾನವೇನಾಯಿತು? ರಾಜನ ಸುಜ್ಞಾನವು ಬಸವನ ಮೇಲೆ. ಛೇ, ತಾ ಕೆಟ್ಟ ಕೋತಿಯು ವನವನ್ನೆಲ್ಲ ಕಡಿಸಿದೆಂಬ ಗಾದೆಯಂತೆ ರಾಜ ಬಿಜ್ಜಳನು ತನ್ನ ಗುಣಕ್ಕನುಸಾರವಾಗಿ ಕಾಳಿಮರಸನಿಗೂ ಕೂಡ ಉಪದೇಶವನ್ನ ಮಾಡಿರುವನು. ಕಾಳಿಮರಸ, ನೀನು ಹಾಳಾದಯ. ಯಥಿಯೇ ಜನನ ಮರಣಗಳೆಂಬ ಸುಳುಗಾಲಿಗೆ ಭಾಗಿಯಾದ ಈ ಮನುಷ್ಯ ಶರೀರವು ಹಾಳಾಗಿ ನಿತ್ಯ ಪದವಿಯಲ್ಲಿರುವುದಕ್ಕೆ ಬಿಜ್ಜಳನು ನನಗೂ ಕೂಡ ಶರಣ ಪ್ರೇಮವನ್ನ ಉಪದೇಶ ಮಾಡಿರುವೆನು. ಎಲೇ ಬಸವ, ಇದೆಯೋ ನಿನ್ನ ಉಪದೇಶ? ಹೌದು ಜನ ಋಷಿ, ಮಾನವನ ಫಲಾಫಲಗಳು ಅವನ ತಪೋಬಲದಿಂದ ಸಿದ್ಧಿಸುವುದೇ ಹೊರತು ಅವನ ಆಡಂಬರದ ಮಾತಿಗಲ್ಲ. ಹೌದು, ಆದ್ದರಿಂದಲೇ ರಾಜನು ಕೂಡ ಶರಣ ಪ್ರೇಮಿಯಾಗಿರುವನು. ಬಸವೇಶ ಶರಣರೇ, ನನ್ನನ್ನು ಹೊಗಳಬೇಡಿ. ನಾನೊಬ್ಬ ಬಡಜೀವಿ. ನಿಮ್ಮಗಳ ದಯೆಯಿಂದ ಧನ್ಯನಾಗಿರುವೆನು. ರಾಜೇಂದ್ರ, ಈ ಯತಿಯು ತಿಳಿದು ತಿಳಿದು ಈ ರೀತಿ ಮಾತನಾಡುತ್ತಿರುವುದಲ್ಲ. ಯಾರಿವನು? ವಿಕೃತ ವೇಷಿ, ಕಲಿಯುಗದ ನಾರದ. ಹೌದು, ಕಲಿಯುಗವನ್ನು ಬಸವಯುಗವನ್ನಾಗಿ ಮಾಡುವ ನಾರದನೇ ನಾನು. ಶಿಷ್ಯ ಬಿಜ್ಜಳ, ಇದೆಯೋ ನಿನ್ನ ಆಚರಣೆ? ಎಲ್ಲವೋ ಕಲಿಯುಗದ ಬ್ರಹ್ಮ, ರಾವಣ ಬ್ರಹ್ಮ, ಇದು ನಿನ್ನ ಅಮೃತ ಘೋಷವನ್ನು ಸುಡುವುದಾಗು. ಶಿಷ್ಯ ಬಿಜ್ಜಳ, ಇದೆಯೋ ನಿನ್ನ ಆಚರಣೆ? ಬಸವನೆಂಬ ಮುಪ್ಪರಿಯಿಂದ ಕೂಡಿದ ಹಗ್ಗವು ನನ್ನನ್ನು ಮುಕ್ತಿ ಮಂದಿರದಲ್ಲಿ ಕಟ್ಟಿರುವಾಗ, ಬಸವೇಶನೆಂಬ ಓಂಕಾರ ಮೂಲ ಪ್ರಕೃತಿಯ ಪ್ರಣಾಮವು ನನ್ನ ಸಪ್ತ ಕೋಟಿ ದಾತಗಳಲ್ಲಿ ಜೀವನಾಡಿಯಾಗಿರುವಾಗ, ನನಗೆ ಸ್ವತಂತ್ರವೂ ಇಲ್ಲ, ಅನ್ಯರ ಮಾತುಗಳು ರುಚಿಸುವುದೂ ಇಲ್ಲ. ಈ ನಿನ್ನ ಬಸವನನ್ನು ನನ್ನ ತಪೋಜ್ವಾಲೆಗೆ ಹವಿರ್ಭಾಗವನ್ನಾಗಿ ಮಾಡುವೆನು. ಎಲೇ ಬಸವ, ನೀನು ನನ್ನ ಕೈಗೆ ಸಿಕ್ಕಿರುವುದು ಗಿಡಗನ ಕೈಗೆ ಗಿಳಿಯು ಸಿಕ್ಕಿದಂತಾಯಿತು. ಋಷಿಯೇ, ಬಸವಣ್ಣನವರು ಋಷಿ ಅಲ್ಲ, ಯೋಗಿಯೂ ಅಲ್ಲ, ಭೋಗಿಯೂ ಅಲ್ಲ, ವಿಗ್ರಹ ರೂಪಕನಲ್ಲ. ಅವರೇ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪರು. ಅವರಲ್ಲಿ ನಿನಗೆ ವೈರಬೇಡ. ಕಾಳಿಮರಸರೇ, ಶಾಂತರಾಗಿ. ಇಲೆಯತಿಯೇ, ಗಿಡಗರ ಮಾಂಸ ಪಿಂಡಗಳನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡುವುದು ಅಲ್ಲದೆ ಗಿಳಿ ಎಂಬ ಹೆಸರನ್ನು ಪಡೆದ ಶುಕಯೋಗಿಯು ಋಷಿಗಳಲ್ಲಿ ಪೂಜ್ಯನಾಗಿರುವನು. ಎಲೇ ಬಸವ, ಎಲ್ಲಿಯಾದರೂ ಸಣ್ಣ ಸಣ್ಣ ಗರಿಕೆಯನ್ನು ತಿಂದು ಹಲೆದಾಡುವ ನಿನಗೇಕೋ ಈ ಸುವಿವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು. ತನು ಕೋಪವನು ನಿಲ್ಲಿಸು ಮನುಜ, ಶಾಂತಿಯ ತಲೆ ಮನದಿ ಅದನು ತನು ಕೋಪವನು ನಿಲ್ಲಿಸು ಮನುಜ, ಶಾಂತಿಯ ತಲೆ ಮನದಿ ಅದನು ತನು ಕೋಪವನು ನಿಲ್ಲಿಸು. ಕೂಡಲ ಸಂಗನ ನೀನು ಮನುಜ, ಕೂಡಲ ಸಂಗನ ನೀನು ಮನುಜ, ಜನ್ಮದ ಆ ಭವಣಿಯೇ ದೂರಾಗುವುದು. ಭವನೆಯು ದೂರಾಗುವುದು. ಕೋಪವನ್ನು
ಶಾಂತಿಯ ತಲೆ ಮನವಿ ಅರಡೊಳು ತನು ಕೋಪವನು ನಿಲ್ಲಿಸು. ಶರಣರ ಸಂಗವ ನೀ ಮಾಡು ಮನುಜ. ಶರಣರ ಸಂಗವ ನೀ ಮಾಡು ಮನುಜ, ಮುಕ್ತಿಯ ನೀ ಪಡೆಯುವೆ ಆನಂದ ಜ್ಯೋತಿ ನಿನ್ನ ಬಾಳ ಬೆಳಗಲಿ. ನೀ ಪಡೆಯುವೆ ಆನಂದ ಜ್ಯೋತಿ ನಿನ್ನ ಬಾಳ ಬೆಳಗಲಿ. ಶಾಂತಿಯ ತಲೆ ಮನದಿ ಅರಳುಳು ಕೋಪವನು ನಿಲ್ಲಿಸು. ಏತೇ ಹೇಳು, ನೀನು ಬಿಸಾಡಿದ ಗರಿಕೆಯೇನು? ಜೀವದ ಜಂತುಗಳನ್ನು ಮಾಡುವುದಕ್ಕಾಗಿ ನಮ್ಮ ದೇವನು ಜಗದಾದಿಯನ್ನು ಸೃಷ್ಟಿಸಿರುವನು. ಕೇಳು, ನಿನ್ನಂತ ಜಡಜೀವಿಗಳಾದ ಸಣ್ಣ ಸಣ್ಣ ಗರಿಕೆಗಳನ್ನು ತಿಂದು ಅವುಗಳಿಗೆ ಚೈತನ್ಯವನ್ನು ಕೊಟ್ಟು ಮುಕ್ತಿ ಮಂದಿರದ ಕಲ್ಪತರವಾಗಿ ಮಾಡಿದ ಬಸವೇಶ್ವರನೇ ನಾನು. ಹಾಗಾದರೆ ನನ್ನ ಯೋಗ ಬಲದಿಂದ ಬಂಧಿಸಲ್ಪಟ್ಟ ಈ ಲಾಕುಳವನ್ನು ಮೇಲೆಕ್ಕಿಸುವೆನು. ನಿಮಗೆ ಶಕ್ತಿ ಇದ್ದರೆ ಅದನ್ನು ಕೆಳಗಿಳಿಸು. ಅಪ್ಪಣ್ಣ, ಈ ಋಷಿಯ ಕೋರಿಕೆಯನ್ನು ನೆರವೇರಿಸುವಿರಾ? ಮಹಾತ್ಮ, ತಮ್ಮ ಆಶೀರ್ವಾದವಿದ್ದಂತಾಗಲಿ. ಬಸವ ಮಹಾತ್ಮ, ಇದೋ ನಿನ್ನ ಲೀಲೆ. ಬಸವ ಬಸವ ಎಲೆ ಋಷಿಯೇ, ಬಸವೇಶ್ವರನ ಅನುಗ್ರಹದಿಂದ ನಿನ್ನ ಆಳು ಲಾಕುಲವು ಅಲ್ಪ ಪ್ರಮಾಣದಲ್ಲಿ ನಿಂತಿದೆ. ಶಕ್ತಿ ಇದ್ದಲ್ಲಿ ಕೆಳಗಿಳಿಸಿಕೋ. ಏನಿದ ಆಶ್ಚರ್ಯ! ರಾಜ ಆಸ್ಥಾನದಲ್ಲಿ ಅಪಮಾನ, ರಾಜ ಗುರುವಿಗೆ ಅಪಮಾನ. ನನ್ನ ಯೋಗ ಬಲದಿಂದ ಬಂಧಿಸಲ್ಪಟ್ಟ ಲಾಕುಳವು ಹಾಳು ಪ್ರಮಾಣದಲ್ಲಿ ಹೋಗಿ ನಿಂತಿದೆ. ಹೇ ಬಸವ ಮಹಾತ್ಮ, ನೀನ್ ಯಾರೆಂಬುದನ್ನ ಅರಿಯದೆ ನಾನು ಮೋಸ ಹೋದೆ. ನನ್ನ ಸರ್ವ ಅಪರಾಧವನ್ನ ಮನ್ನಿಸು. ಕಾಪಾಡು ದೇವ, ಕಾಪಾಡು. ಮನ್ನಿಸು ಬಸವೇಶ, ಜಗದಾದಿನಾಯಕ. ಕರಮುಗಿದು ಶಿರವಾಗಿ ಬೇಡುವೆ, ಕರಮುಗಿದು ಶಿರವಾಗಿ ಬೇಡುವೆ. ಅಪರಾಧಗಳ ಮನ್ನಿಸು ಬಸವೇಶ, ಬಸವೇಶ. ಬಸವೇಶ, ಬಸವೇಶ. ದೀನನಾದ ನನ್ನ ನೀನು ಕ್ಷಮಿಸಲಾರೆಯ. ಬಸವೇಶ, ದೀನನಾದ ನನ್ನ ನೀನು ಕ್ಷಮಿಸಲಾರೆಯ. ನಿನ್ನ ನಿಂದಿಸಿ ಪಾಪಿಯಾಗಿ ಬಸವೇಶ, ನಿನ್ನ ನಿಂದಿಸಿ ಪಾಪಿಯಾಗಿ ಚರಣ ಕೆರಗುವೆ ದೇವಾದಿದೇವಾ.
ಕ್ಷಮಿಸಲಾರೆಯ ಕ್ಷಮಿಸಲಾರೆಯ ಯತಿಯೇ ಕೇಳು, ಅಷ್ಟಾವರಣ ಸಹಿತನಾಗಿ ಭಸ್ಮ ರುದ್ರಾಕ್ಷಿಗಳನ್ನು ಒಳಗೊಂಡ ಒಲ್ಕಲದಾರಿಯ ಜನಿಸಿದನು. ಆ ವ್ಯಸನು ತನ್ನ ತೋಳುಗಳನ್ನು ಶಿವಭಕ್ತಿ ಮಹಿಮೆಯಿಂದ ಪಡೆದುಕೊಂಡನು. ಶಿವಭಕ್ತಿಯ ಘನತೆಯು ಅಭಿತ್ಯವಾದ ವಸ್ತು. ನೀನು ಸಹ ಅದನ್ನು ಆಚರಿಸಿ ಸುಖವಾಗಿ ಬಾಳು. ಬಿಜ್ಜಳ, ಶರಣರ ಸಂಘವು ಮರಣದ ಸನ್ನಿಹಿತನಾದದ್ದು. ಎಚ್ಚರಿಕೆಯಿಂದ ಬಾಳು. ಜಿನಗುರುಗಳೇ, ಶರಣರ ಸಂಘ ಮಾಡಿ ಅವರೊಡನೆ ಹೊಡೆದಾಡಿ ಅವರ ಕೈಯಿಂದಲೇ ಮರಣ ಹೊಂದುವುದು ಪರಮ ಸುಖವಲ್ಲವೇ? ಬಿಜ್ಜಳ, ಸುಖವಾಗಿ ಬಾಳು. ಬಸವ ಮಹಾತ್ಮ, ನಾನಿನ್ನು ಹೋಗಿ ಬರಲೇ? ಶ್ರೇಯಸ್ತು. ಶರಣ ಶಿಖಾಮಣಿಗಳೇ, ಈ ಬಸವಣ್ಣನವರ ಅದ್ಭುತ ಪವಾಡವನ್ನ ನೋಡಿದ ನಾವೇ ಧನ್ಯರು. ನಮ್ಮ ಅಪಾರವಾದ ವಂದನೆಗಳನ್ನ ಸರ್ವೇಶ್ವರನಿಗೆ ಅರ್ಪಿಸೋಣ. ಇದು ನಮಸ್ಕರಿಸುವೆವು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ನುಡಿ ಮನವೇ ಶಿವನಾನ ಬಾವಳೆ ನುಡಿ ಮನವೇ ಶಿವನಾನ ಬಾವಳಿ ಇದುವೇ ಪರಮ ತತ್ವದ ಸಾರವು. ಬಸವೇಶ ಇದುವೇ ಪರಮ ತತ್ವದ ಸಾರವು. ನುಡಿ ಮನವೇ ಶಿವನ ಭಾವನೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಬಸವೇಶ ಬಸವೇಶ, ದೇವನ ರೂಪವು ಕಣ್ಣಲ್ಲಿ ತುಂಬಿ ದೇವನ ರೂಪವು ಕಣ್ಣಲ್ಲಿ ತುಂಬಿ ಜೀವನವೆಂಬುದು ಚಿನ್ಮಯವಾಗಲಿ. ಜೀವನವೆಂಬುದು ಚಿನ್ಮಯವಾಗಲಿ. ಭವಸಾಗರವಾದಾಗಿ ಜಿಗಾಯುವ ಬಸವೇಶ್ವರ. ಭವಸಾಗರವಾದಾಗಿ ಜಿಗಾಯುವ ಭವ ಭಯ ಹರಸಿ ಸರ್ವೇಶ. ಭವ ಭಯ ಹರ ಶಿವ ಸರ್ವೇಶ. ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರವು. ಇದುವೇ ಪರಮ ತತ್ವದ ಸಾರವು. ನುಡಿ ಮನವೇ ಶಿವನ ನಾಮಾವ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಕಳ್ಳಗಂಜಿ ಕಾಡ ಹೊಕ್ಕರೆ ಒಲಿ ತಿನ್ನದೆ ಮಾಂಬುದೆ.
ಹುಲಿಗಂಜಿ ಹುತ್ತವ ಉಕ್ಕರೆ ಸರ್ಪ ಕಚ್ಚದೆ ಮಾಂಬುದೆ ಕಾಲಕ್ಕಂಜಿ ಭಕ್ತನಾದರೆ ಕರ್ಮ ತಿನ್ನದೆ ಮಾಂಬುದೆ ಮೃತ್ಯುವಿನ ಬಾಯಿಗೆ ತುತ್ತಾದ ಈ ವೇಷಾಡಿಂಬಕರ ನಾನೆಂಬ ಗುಹೇಶ್ವರ ಯಾರದು? ಜೈ ಶಿವಶಂಕರ್, ಜೈ ಶಿವಶಂಕರ್, ಜೈ ಶಿವಶಂಕರ್. ಎಳೆ ಸದಾಶಿವ ಮೂರ್ತಿ, ಅತಿ ದುರ್ಗತವಾದ ಈ ಮಹಾದಾರಣ್ಯಕ್ಕೆ ಬರಲು ಕಾರಣವೇನು? ನೀವು ಎಲ್ಲಿಂದ ದಯ ಮಾಡಿಸಿದಿರಿ? ಘೋರ ರಕ್ತ ಮಾಂಸಾದಿ ಮಜ್ಜೆಗಳಿಂದ ಕೂಡಿದ ಇಕ್ಷು ರಸದಿಂದ ಕುದಿಯುವ ಕಾದ ಕಬ್ಬಿಣದ ಬಾಂಡದಂತೆ ತನು ಬಾಂಡದ ಭಕ್ತಿಗೆ ಮನೆ ಮಾಡಿದ ನಿನಗೆ ಮೋಕ್ಷದ ದಾರಿಯನ್ನು ತೋರಿಸಲು ಬಂದಿರುವೆ. ಎಲೆ ಬೈರಾಗಿ, ಸಾಗರದ ಅದ್ಭುತ ತರಂಗಗಳಂತೆ ಕಲ್ಲೋಲವಾಗಿ ಜಯಂಕರಿಸುವ ವಿಷಾನಂದ ಭರಿತವಾದ ಈ ನನ್ನ ಚರ್ಮವನ್ನು ವಜ್ರಶಿಲೆಯನ್ನಾಗಿ ಮಾಡಿಕೊಂಡಿರುವ ನನ್ನಲ್ಲಿ ಸ್ಥಿರನಾಗು. ಸಿದ್ಧ ಪುರುಷ, ನಿನ್ನ ಭಾವನೆಗಳು ನಡು ಹಗಲ ಮಾರ್ತಾಂಡದ ಕಿರಣಗಳಂತೆ ನಿನ್ನ ಅಂತಃಕರಣದ ಭಕ್ತಿಯಲ್ಲಿ ವ್ಯಾಪಿಸಿ ನಿನ್ನನ್ನ ಶುದ್ಧ ಕಪಾಲ ಮಾರ್ಗವನ್ನು ಅನುಸರಿಸುತ್ತಿದೆ. ದಿಗ್ದರ್ಶಕ, ಕೈಲಾಸ ದುರ್ಗದ ಸಾಂಭವಿ ಆಡಂಬಳದ ಸ್ಫಟಿಕ ಮಂಟಪದಂತೆ ಮಿನುಗುತ್ತಿರುವ ಆ ಪರಶಿವನ ಜಟಾಜೂಟದಲ್ಲಿ ಅವಿತಿಕೊಂಡಿರುವ ಗಂಗಾ ಶಕ್ತಿಯ ಕಿರುಮಣಿಯಂತೆ ಈ ನಿನ್ನ ದಿವ್ಯ ಜ್ಯೋತಿಯು ದರಿದ್ರನ ದೀವಿಗೆಯಂತೆ ಮುಸುಗುತ್ತಿರುವುದು. ಎಲ್ಲ ಶಿಲಾದೇಹಿ, ಈ ನಿನ್ನ ದೇಹವು ಕುರುಡನ ಕನ್ನಡಿಯ ಪ್ರಕಾಶದಂತೆ ಕಾಣುತ್ತಿದೆ. ಅಲ್ಲದೆ ನಿನ್ನ ಬಯಕೆಗಳು ಸಂತೆಯಲ್ಲಿ ಮಾಡಿದ ಶಿವ ಪೂಜೆಯಂತೆ ನಿರರ್ಥಕವಾಗುವುದು. ನಿರರ್ಥಕ, ನಿರರ್ಥಕ, ಸಾಕು ಮಾಡು ಬೈರಾಗಿ. ಈ ನನ್ನ ಶರೀರವು ಆಸಾಪಾಸಗಳನ್ನೊಳಗೊಂಡ ಸುಡುಗೋಡಿನ ಕರಾಳ ಮಧ್ಯ ಮಾಂಸಾಸ್ತಿಗಳ ಮಧ್ಯೆಯಲ್ಲಿಯೂ ಯಕ್ಷ ದಿವ್ಯ ಕರ್ಮಗಳನ್ನು ಬರೆಯುವ ನರಕ ಕುಂಡಲಿಯ ಶರೀರವಲ್ಲ. ಜಂಜಾವಾತಕ್ಕೆ ಸಿಲುಕಿದ ಹಸುಳಿಯಂತೆ ನೀನು ನನ್ನಲ್ಲಿ ಭ್ರಮಿಸಬೇಡ. ನೀನು ಭ್ರಮಿಸುತ್ತಿರುವುದು ಪ್ರಕೃತಿಯಿಂದ ಉಂಟಾದ ಒಂದು ದೇಹದ ಭ್ರಾಂತಿ. ದೇಹದ ಭ್ರಾಂತಿ? ಸಾಕು ಮಾಡು ಸ್ಮಶಾನವಾಸಿ. ಕಾಲ ಮೃತ್ಯುವಿನ ನಡುಗರ್ಭದ ನಾಳವನ್ನು ಗುತ್ತುವ ಕಾಲ ಭೈರವನೆಂದು ತಿಳಿಯದೆ ನನ್ನಲ್ಲಿ ನೀನು ಹೀಗೆ ಮಾತನಾಡುತ್ತಿರುವೆಯಾ? ಮೋಯ ಮೃತ್ಯುಗಳ ಬಂದ ಪಾಶಗಳಿಗೆ ಮೈಗೊಡದ ಈ ನನ್ನ ಶಿಲಾದೇಹವನ್ನು ನೋಡು. ನೀ ನೋಡು ಸನ್ಯಾಸಿ, ನೀ ನೋಡು. ಎಲೇ ಸನ್ಯಾಸಿ, ನಿನ್ನ ಶಿಲಾಭಾವ ಶಕ್ತಿಯಿಂದ ಈ ನನ್ನ ಶರೀರವನ್ನು ತುಂಡು ತುಂಡಾಗಿ ಕತ್ತರಿಸು. ಆದರೆ ಈ ನನ್ನ ಶರೀರದಲ್ಲಿ ನೀನು ಒಂದು ರೋಮಾಂಚನ ಮಾಡಿದ್ದೇ ಆದರೆ ನಾನು ಸಿದ್ಧಿ ಪಡೆದ ಸಿದ್ದೇಶನೇ ಅಲ್ಲ, ನಾನು ಸಿದ್ದೇಶನೇ ಅಲ್ಲ. ತೆಗೆದುಕೋ ಖಡ್ಗವನ್ನು, ಕತ್ತರಿಸು. ದೇಶಯಾಂತ್ರಿಕ, ಅತಿ ಮೃದುವಾದ ಮಾಯೆಯನ್ನು ಗಟ್ಟಿ ಮಾಡಿ ಜನನ ಮರಣಗಳ ಸಂಕಟಗಳ ಲೆಕ್ಕದಲ್ಲಿ ನೀನು ಹಾರೈಸುವುದು ನಿಜವೇ? ಪ್ರಾಣಿಗಳನ್ನು ಕೊಂದು ವಿಚಾರಿಸುವುದು ಗುಹೇಶ್ವರ ಲಿಂಗ ಮತವಲ್ಲ. ಎಲೇ ಸಾಂಬ, ಸಾಕು ಮಾಡು. ಈ ನನ್ನ ಶರೀರವು ಆಸಾಪಾಸಗಳನ್ನು ಗುತ್ತುವ ಕುಲಾಲನ ಚಕ್ರದ ಮಡಿಕೆ ಎಂದು ಭಾವಿಸಿದೆಯಾ? ದಕ್ಷ ಯಜ್ಞದ ಮೊಕದ್ದಂಸೆಯಂತೆ ಮೊರೆ ಹೇಳುವ ಈ ನನ್ನ ಶರೀರ ಸರ್ವಸ್ವವನ್ನು ಖಡ್ಗ ಮುಖದಿಂದ ಮಾತ್ರ ಕಾಣಬಹುದು. ತೆಗೆದುಕೋ, ಕತ್ತರಿಸು. ಜೈ ಶಿವಶಂಕರ್. ಎಂತಹ ಶಬ್ದ ತ್ರಿವಿಕ್ರಮನ ಹಡುಪಾಡದಂತೆ ಮರುದೇಳುತ್ತಿರುವುದು. ಅಂಧಕಾಸುರನ ಪಕ್ಷಸ್ಥಳದ ನಟೇಂದ್ರಿಯ ಘಾತಿಯನ್ನು ಮೀರಿಸುತ್ತಿರುವುದು. ಯಾಂತ್ರಿಕ,
ಶಬ್ದ ತರುವ ಈ ನಿನ್ನ ಶರೀರವು ಸ್ಥಿತಿತರವಲ್ಲ. ಇದು ಅಕಾಲ ಮೃತ್ಯುವಿನ ಮನೋಹರವಾದ ಮನೆಯಾಗಿರುವುದು. ಮುಂದೆ ಪ್ರಳಯ ಕಾಲದಲ್ಲಿ ಎಲ್ಲವೂ ಬಯಲಾಗುವುದು. ಜೈ ವಿಭೂತಿಯೇ, ಅಮರ ಗಣಗಳನ್ನೊಳಗೊಂಡ ಶಾಂಭವಿಯ ಸೆರಗಿನಿಂದ ಬಂಧಿಸಲ್ಪಟ್ಟ ಆ ಪರಾಶಕ್ತಿಯನ್ನೇ ಕಂಠ ಸರ್ಪವನ್ನಾಗಿ ಮಾಡಿಕೊಂಡಿರುವ ಆ ಪರಶಿವನ ಸಹಕಾರವೇ ಪ್ರಳಯದಲ್ಲಿ ಬಯಲಾಗುವುದು. ಆ ಪರಶಿವನನ್ನೇ ಆಶ್ರಯಿಸುವ ಶಾರೀರಿಕ ಟಿಂಬಗಳು ಕಣ್ಣು ಕಾಣದ ಕಪೋತದಂತೆ ಪ್ರಳಯೋಗ್ನಿಗೆ ಅವಿರ್ಭಾಗವಾಗಿ ಬಯಲಾಗುವುದು. ಈತನೇನು ಕಾಮ್ಯದೇಹಿಯೇ ಅಥವಾ ಬಯಲುದೇಹಿಯೇ? ನೀ ತಿಳಿಸು ಸನ್ಯಾಸಿ, ನಿಜವಾಗಿ ನೀ ತಿಳಿಸು. ಎಲ್ಲ ಶಿಲಾದೇಹಿ, ಈ ಖಡ್ಗದಿಂದ ನನ್ನನ್ನು ಒಂದು ಸಾರಿ ಒಡೆದು ನೋಡು. ಆಗ ಗೊತ್ತಾಗುವುದು ಶರಣರ ಹರುವು. ಆಗಬಹುದು. ಜೈ ಶಿವಚಂದ್ರ, ಜೈ ಶಿವಚಂದ್ರ, ಜೈ ಶಿವಚಂದ್ರ. ಏನ್ ಆಶ್ಚರ್ಯ, ಏನ್ ಆಶ್ಚರ್ಯ! ನನ್ನ ಶಿಲಾಭಾವು ಶಕ್ತಿಯ ಖಡ್ಗವು ಆಕಾಶದಲ್ಲಿ ಹಾರಾಡುತ್ತಿರುವ ಹದ್ದಿನಂತೆ ಹಾರಾಡುತ್ತಿರುವುದಲ್ಲ. ಹಾಗಾದರೆ ಈತನೇನು ಬಯಲುದೇಹಿಯೇ? ಅದನ್ನು ಹೇಗೆ ತಿಳಿಯಲು ಸಾಧ್ಯ? ನಿಶ್ಚಯ ಈತನೇ ನನ್ನ ಪರಮ ಗುರುವಾದ ಗೋಯೇಶ್ವರ ಲಿಂಗ ತೆಗುವನು. ದೇವದೇವ, ಮಹಾದೇವ, ಮಹಾಗುರುವೇ, ಮನ್ನಿಸು, ಕ್ಷಮಿಸಿ ಕಾಪಾಡು. ಗೊಂದಲ ಕೋರನ ಗುರುವೇ ಮನದೇ ಆಯಾ ಜಂಗಮ ರೂಪದ ಗುರುವೇ, ಶ್ರೀ ಗುರುವೇ, ಮೋಹಿತನಾಗೋ. ಶ್ರೀ ಗುರುವೇ, ಮೋಹಿತನಾಗೋ. ಗುರುವನು ಮರೆದ ಗೋರಖನ ಗೊಂದಲ ಗೋರಣ ಗುರುವೇ ಮನದೇ. ಬೇಡುವೆ ನಿನ್ನಯ ಚರಣಕ್ಕೆ ನಮಿಸಿ. ಬೇಡುವೆ ನಿನ್ನಯ ಚರಣಕ್ಕೆ ನಮಿಸಿ. ಶರಣರ ಸುಖದಲ್ಲಿ ಸೇರಿತು ನೀನು. ಶರಣರ ಸುಖದಲ್ಲಿ ಸೇರಿತು ನೀನು. ಗುರುವನು ಮರೆತ ಗೊರಕನ ಗೊಂದಲ ಗೋರನ ಗುರುವೇ ಮನದೇ. ಗುರುವೇ ನಿಜ ಗುರುವೇ, ಹರ ಗುರುವೇ, ಶ್ರೀ ಗುರುವೇ. ಘೋರ, ಚಿಂತಿಸಬೇಡ. ನಿನ್ನ ಆತ್ಮನಲ್ಲಿ ರಹಸ್ಯವಾಗಿ ಅಡಗಿರುವ ಈ ಜಂಗಮಾಂಕಿತವೇ ಲೌಕಿಕರಿಗೆ ಸಾಕಾರವಾಗಿಯೂ ಸರ್ವರಿಗೂ ಸರ್ವಾಕಾರನಾಗಿಯೂ ಕಾಯ ಬಲಿದರೆ ಛಾಯ ಬಲಿದು, ಛಾಯ ಬಲಿದು ಮಾಯ ಬಲಿದು ಮನುಷ್ಯನ ಮಾರ್ಗದಲ್ಲಿ ಕಾಯ ಛಾಯ ಮನಸ್ಸು ಬಲಿದಾಗ ಈ ದೇಹವು ಸಿದ್ಧಿ ತರವಲ್ಲ. ಬಾ ಹೋಗೋಣ.